ಮೈಸೂರು ಮತ್ತು ಕೊಡಗಿನ ಲೋಕಸಭಾ ಸದಸ್ಯರು 10 ವರ್ಷದಲ್ಲಿ ಅವರು ಸಂಸದರಾದರು. ಒಬ್ಬ ಯುವಕ ಇಂಜಿನಿಯರಿಂಗ್ ಮಾಡಿದಂಥ ಮನೋರಂಜನ ಯುವಕ 9 ವರ್ಷ ಅವರು ಇಂಜಿನಿಯರಿಂಗ್ ಮುಗಿಸಿದ್ದಾರೆ. ಇವರು ಅವನ ವಿದ್ಯಾಭ್ಯಾಸ ಮುಗಿದ ಮೇಲೆ ಅವರ ತಂದೆ ದೇವರಾಜೇಗೌಡರು ಅವರ ಹೇಳಿಕೆಯ ಪ್ರಕಾರವಾಗಿ ನನ್ನ ಮಗ ಇಂಜಿನಿಯರ್ ಮುಗಿಸಿದ ಮೇಲೆ ಕೆಲಸಕ್ಕೆ ಹೋಗಲಿಲ್ಲ, ನನ್ನ ಜೊತೆ ವ್ಯವಸಾಯ ಮಾಡಿಕೊಂಡಿದ್ದ, ವಾಜಮಂಗಲದ ಬಳಿ 2 ಎಕರೆ ಜಮೀನಿನಲ್ಲಿ ಅವನಿಗೆ ಅನೇಕ ಕೃಷಿ ಆಧಾರಿತ ಉದ್ದಿಮೆಗಳನ್ನು ಮಾಡಿಕೊಟ್ಟಿದ್ದೆ, ಆದರೆ ಅವನು ಒಳ್ಳೆಯವನು, ಬಾಂಬೆ ಡೆಲ್ಲಿ ಬೆಂಗಳೂರು ಈ ರೀತಿ ಪದೇ ಪದೇ ಸುತ್ತಾಡ್ತಾ ಇದ್ದ, ಅನೇಕ ದೊಡ್ಡ ದೊಡ್ಡ ಪುಸ್ತಕಗಳನ್ನು ಓದ್ತಾ ಇದ್ದ ಅನ್ನೋದು ನೋಡಿದ್ರೆ ಅವನು ವಿದ್ಯಾರ್ಥಿ ಜೀವನದಿಂದ ವಿದ್ಯಾರ್ಥಿ ಆದ ಮೇಲೆ ಪ್ರತಾಪ್ ಸಿಂಹ ಅವರ ಬಳಿ ಬಂದ ಮೇಲೆ ಅವನ ಮನೋಸ್ಥಿತಿಯನ್ನು ಬದಲಾಯಿಸಿಕೊಂಡು ದೇಶದ್ರೋಹಿ ಆಗಿರುವಂಥ ದೇಶದ್ರೋಹಿಗಳು ಮಾಡಿರುವಂಥ ಕೆಲಸವನ್ನು ನಿನ್ನೆ ಮಾಡಿದ್ದಾರೆ. 22 ವರ್ಷಗಳಿಂದ ಹಿಂದೆ ನಿನ್ನೆಗೆ ಸರಿಯಾಗಿ 22 ವರ್ಷ ಇದೇ ಥರ ಒಂದು ಕೃತ್ಯ ಆಗಿತ್ತು. ಇವತ್ತು ಹೊಸ ಸಂಸತ್ ಭವನದಲ್ಲಿ ನವೀಕೃತವಾಗಿ ನಾವು ಈ ನಿರ್ಮಾಣ ಮಾಡಿದ್ದೇವೆ. ಇದರಲ್ಲಿ ಯಾವ ವಿಧವಾದ ಒಂದು ಸಣ್ಣ ಇರುವೇನೂ ಸಹ ಒಳಗೋಗದಂತೆ ಭದ್ರತೆಯನ್ನು ಮಾಡಿದ್ದೇವೆ, ಅದಕ್ಕೆ ತಕ್ಕಂಥ ಸೆಕ್ಯೂರಿಟಿಯನ್ನು ಮಾಡಿದ್ದೇವೆ ಅಂತೇಳಿ ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ಅನೇಕ ಹೋಮಹವನಗಳನ್ನು ಮಾಡೋದ್ರ ಮುಖಾಂತರ ಉದ್ಘಾಟನೆ ಮಾಡಿ ಇವತ್ತು ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಅಧಿಕೃತವಾಗಿರುವಂಥ ಲೋಕಸಭಾ ಸದಸ್ಯರೇ ಒಳಗಡೆ ಹೋಗಬೇಕಾದ್ರೆ ರಾಜ್ಯಸಭಾ ಸದಸ್ಯರುಗಳೇ ಸಂಸತ್ ನಡೆಯುವ ಸಂದರ್ಭದಲ್ಲಿ ಒಳಗಡೆ ಪ್ರವೇಶ ಮಾಡುವಾಗ 3 ಕಡೆ ಸದಾನಂದ ಗೌಡರೇ ಹೇಳಿದ್ದಾರೆ ನಾವುಗಳೇ ಹೋಗಬೇಕು ಅಂದರೆ 3 ಕಡೆ ನಮ್ಮನ್ನು ತಪಾಸಣೆ ಮಾಡ್ತಾರೆ. ಅಲ್ಲಿ ಯಾವ ವಿಧವಾದ ಲೋಹಗಳು ಅಥವಾ ಇನ್ನಿತರ ವಸ್ತುಗಳಿದ್ದರೆ ಶಬ್ದ ಆಗ್ತದೆ, ಗೊತ್ತಾಗ್ತದೆ ಯಾವ ರೀತಿ ಇದು ಲೋಪ ಆಗಿದೆ ಅನ್ನೋದು ಭಾಳ ಖಂಡನೀಯ ಅನ್ನೋ ಮಾತನ್ನು ಕೇಂದ್ರ ಮಂತ್ರಿಗಳಾದಂಥ ಅವರದೇ ಪಕ್ಷದ ಮುಖಂಡರಾದಂಥ ಸದಾನಂದ ಗೌಡರ ಹೇಳಿಕೆ ಮುಖಾಂತರ ಒಬ್ಬ ಸಂಸತ್ ಸದಸ್ಯರು ಒಳಗಬೇಕು. ಇಷ್ಟೊಂದು ಸೆಕ್ಯೂರಿಟಿ ಇರಬೇಕಾದ್ರೆ ಮನೋರಂಜನ್ ಮತ್ತು ಅವರ ಸ್ನೇಹಿತರುಗಳು ಪ್ರತಾಪ್ ಸಿಂಹ ಅವರ ಸಹಿ ಇರುವಂಥ ಪಾಸನ್ನು ಒಳಗಡೆ ತೆಗೆದುಕೊಂಡು ಆ ಪಾಸನ್ನು ಕೊಡಬೇಕಾದ್ರೆ ಮೈಸೂರಿನ ಕಚೇರಿಯಿಂದನೇ ಫೋನ್ ಹೋಗಿದೆ ಇಂತಿಂಥವ್ರು ಕೊಡಬೇಕು ಅಂತೇಳಿ ಮಾಹಿತಿ ಈಗಾಗಲೇ ಲಭ್ಯವಾಗಿದೆ ಅಂತೇಳಿ ಅನೇಕ ವರದಿಗಳನ್ನು ನಾವು ನೋಡಿದ್ದೇವೆ. ಈಗಾಗಲೇ ಅವರನ್ನು 6 ಜನ ಅರೆಸ್ಟ್ ಮಾಡಿದ್ದಾರೆ. 6 ಜನ ಅರೆಸ್ಟ್ ಮಾಡೋದು ಮುಖ್ಯ ಅಲ್ಲ, ಯಾಕೆಂದರೆ ಒಳಗಡೆ ಹೋಗಬೇಕಾದ ಅಷ್ಟೊಂದು ತಪಾಸಣೆಯಾದಾಗ ಇಲ್ಲದೇದಂಥ ವಸ್ತು, ಆ ಒಂದು ವಿಷಕಾರಿತ ವಸ್ತುಗಳು ಮೊದಲೇ ಪ್ರತಾಪ್ ಸಿಂಹ ಅವರು ಇನ್ನೂ ಕೆಲವು ಹುಡುಗರು ಮುಖಾಂತರ ಅವರು ಶಿಷ್ಯನ ಒಳಗಡೆ ಇಡಿಸಿದ್ರು. ಇವರುಗಳನ್ನು ಒಳಗಡೆ ಇವ್ರದೇ ಪಾಸ್ ಕೊಟ್ಟು ಒಳಗಡೆ ಕಳಿಸಿದ್ರು. ಕಳಿಸಿದ ನಂತರ ಅಲ್ಲಿದ್ದಂಥ ವ್ಯಕ್ತಿಗಳು ಇವರು ಕೊಟ್ಟಿದ್ದಾರೆ. ಕೊಟ್ಟ ಮೇಲೆ ಅವರು ಏಕಾಏಕಿ ಮಧ್ಯಾಹ್ನ 2 ಗಂಟೆಯಲ್ಲಿ ಗ್ಯಾಲರಿಯಿಂದ ಜಿಗಿದು 5 ಜನ ಸಂಸತ್ ಸದಸ್ಯರು ಕುಳಿತಿರೋ ಜಾಗದ ಜಿಗಿದು ಅದನ್ನು ಸ್ಫೋಟನೆ ಮಾಡಿದ್ದಾರೆ. ಆಗ ಎಲ್ಲ ಭಯಭೀತರಾಗಿ ಹೊರಹೋದಾಗ ಕೆಲವು ಸಂಸದರು ಧೈರ್ಯ ಮಾಡಿ ಅವ್ರನ್ನ ಹಿಡಿದು ಪರಿಸ್ಥಿತಿನ ಹತೋಟಿಗೆ ತಂದು ಕಲಾಪವನ್ನು ಮುಂದೂಡಿ ಮತ್ತೆ ಇದನ್ನು ಕಾರ್ಯಕ್ರಮ ನಡೀತಾ ಇದೆ. ಆದರೆ ಇವೆಲ್ಲಕ್ಕೂ ಕಾರಣ ಆಗಿರುವಂಥ ದೇಶದ್ರೋಹಿ ದುಷ್ಕೃತ್ಯಗಳನ್ನು ಮಾಡಿರುವಂಥ ದೇಶದ್ರೋಹಿ ಪ್ರತಾಪ್ ಸಿಂಹ ಅವರನ್ನು ಈ ಕ್ಷಣದಿಂದಲೇ ಅವರ ಲೋಕಸಭಾ ಸದಸ್ಯತ್ವವನ್ನು ರದ್ದು ಮಾಡಿ ಅವರನ್ನು ಈ ದೇಶದಿಂದ ಗಡೀಪಾರು ಮಾಡಬೇಕು ಅಂತೇಳಿ ನಾನು ಮಾನ್ಯ ಪ್ರಧಾನಮಂತ್ರಿಗಳನ್ನು ತಮ್ಮಗಳ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀನಿ. ನಂದಿನಿ, ಭಾರತ್ ನ್ಯೂಸ್ ಟಿವಿ, ಮೈಸೂರು.